ಈಗ ಒಂದು ಒಳ್ಳೆ ಬ್ಯೂಟಿಫುಲ್ ವ್ಯೂ ನೋಡೋಣ ಅಂತ ಅಂದ್ಬಿಟ್ಟು ಒಂದು ಕಡೆ ಸ್ಟಾಪ್ ಮಾಡಿದ್ದೀವಿ. ಫಸ್ಟ್ ಆಫ್ ಆಲ್ ಈ ಬ್ರಿಡ್ಜ್ ನೋಡಿ ಎಷ್ಟು ಗ್ರೀನಾಗಿ ಇದಾಗಿದೆ ಆ್ಯಂಡ್ ಎಷ್ಟು ಮಳೆ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸೋಣ ಅಂತ ಅಂದ್ಬಿಟ್ಟು ಎಲ್ಲಿಂದ ನೀರು ಬರ್ತಾರಲ್ಲ ಆ ಕಡೆನೇ ಫಸ್ಟ್ ಹೋಗೋಣ ಬನ್ನಿ. Just hold your breath to see this. I'm going to zoom ಮಾಡ್ತೀನಿ ಒಂಚೂರು ನೋಡಿ. ಕಾಣಿಸ್ತಿದೆಲ್ಲ ಎಷ್ಟು ಜೋರಾಗಿ ಬರ್ತಿದೆ ಅಂತ ನೀರು. ಕಾಡಿಂದ ಮಳೆ ಬಂದು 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 ಮಳೆ ಮತ್ತೆ ಶುರು ಆಗ್ತಾ ಇದೆ. ಇದು ನೋಡೋಕ್ಕೆ ಎಷ್ಟು ಚಂದ ಅಂದರೆ ಎಲ್ಲರೂ ನಿಂತ್ಬಿಟ್ಟು ಅವರ ಫ್ರೆಂಡ್ಸ್ ಜೊತೆ ಫ್ಯಾಮ್ಲಿ ಜೊತೆ ಎಲ್ಲ ಫೋಟೋಸ್ ತೊಗೊತಿದ್ದಾರೆ. ಸ್ವಲ್ಪ ಜನ ಬೈಕರ್ಸು ಎಲ್ಲ ರೈಡ್ಗೆಲ್ಲ ಹೋಗಿದ್ದಾರೆ. ವಾಟರ್ ಕಲರ್ಸ್ ನೋಡಿ, ಅಬ್ಬಾ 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 ಅಬ್ಬಾ, ಟು ಟೇಕ್ ಅ ಲುಕ್ ಎಟ್ ದಿಸ್ ಗೈಸ್. ಗ್ರೀನ್ ಕಲರ್ ವಾಟರ್ ಒಂದು ಕಡೆಯಿಂದ ಬರ್ತಾ ಇದೆ ಆ್ಯಂಡ್ ಆ ಕಡೆಯಿಂದ ಬ್ರೌನ್ ಕಲರ್ ವಾಟರ್ ಬರ್ತಾ ಇದೆ. ಕ್ಯಾನ್ ಯು ಸಿ ದ ಡಿಫ್ರೆನ್ಸ್ ಆಫ್ ಕಲರ್ ಇನ್ ದ ವಾಟರ್? ಆ ಕಡೆ ಎಷ್ಟು ಬ್ರೌನ್ ನೀರಿದೆ ಆ್ಯಂಡ್ ಈ ಕಡೆ ಎಷ್ಟು ಗ್ರೀನ್ ನೀರಿದೆ ಅಂತ. Isn't it a beautiful view? But look at the water guys, look at the water. ಎಷ್ಟು ಹರಿತಿದೆ ಅಂತ ನೋಡಿ. ಎಷ್ಟು ಸ್ಕೇರಿ ಆಗಿದೆ ಅಲ್ಲ, ಲೈಕ್ ತುಂಬ ಸ್ಕೇರಿ ಆಗಿದೆ. ನೀರ ಹತ್ರ ಯಾರು ಹೋಗಬೇಡಿ, ಹುಷಾರಾಗಿರಿ, ದೂರದಿಂದ ಇರಿ. ನಾವು ನೀರು ಹತ್ರ ಹೋಗಿಲ್ಲ, ಬ್ರಿಡ್ಜ್ ಮೇಲಿಂದ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಬ್ರಿಡ್ಜು ಸೇಫ್ ಝೋನಲ್ಲಿದೆ, ಸೊ ಅದಕ್ಕೋಸ್ಕರ ನಾವು ನಿಮಗೆ ತೋರಿಸ್ತಿದ್ದೀವಿ ಅಷ್ಟೇ. ನೀವು ಎಲ್ಲರೂ ವಾಟರ್ ಜಾಗದಲ್ಲೆಲ್ಲ ಹೋದರೆ ತುಂಬ ಹುಷಾರಾಗಿ. ನೋಡೋಕ್ಕೆ ಎರಡು ಕಣ್ಣುಗಳು ಸಾಲಲ್ಲ ಅಂತಲೇ ಅನಿಸುತ್ತೆ ಅಂತಲೇ ಹೇಳ್ಬೋದು. ಗಾಡ್ಸ್ ಗ್ರೇಸಿಂದ ನಾವು ಘಾಟು ಹುಷಾರಾಗಿ ದಾಟಿದ್ದೀವಿ. ಮಳೆ ಕಮ್ಮಿ ಇತ್ತು, ಸ್ವಲ್ಪ ಸಣ್ಣಿತ್ತು. ಸೊ ವಿ ಹ್ಯಾಡ್ ಅ ಗುಡ್ ಡ್ರೈವ್ ಥ್ಯಾಂಕ್ಫುಲಿ. ಬಟ್ ದಿಸ್ ಇಸ್ ಹೌ ಇಟ್ ಈಸ್ ಟುಡೇ ಆ್ಯಂಡ್ ದಿಸ್ ಇಸ್ ಹೌ ದ ವಾಟರ್ ಈಸ್ ಫ್ಲೋಯಿಂಗ್. ಏನು ಬಿದ್ದರೂ ಇದರಲ್ಲಿ ಸಿಕ್ಕಲ್ಲ, ಕೊಚ್ಕೊಂಡು ಹೋಗೋದೆ. ಅದಕ್ಕೆ ಬೀಳ್ದಿರೋ ಥರ ಹುಷಾರಾಗಿ. ತುಂಬ ಜನ ಬೈಕರ್ಸು ರೈಡೆಲ್ಲ ಬಂದಿರ್ತಾರಲ್ಲ, ಅವರೆಲ್ಲ ಬೈಕರ್ಸ್ ಎಲ್ಲ ಫೋಟೋ ಸ್ಟಾಪ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಶಿವ ಅವರು ಕೂಡ ಫೋಟೋ ತಗೋತವ್ರೆ ಅಲ್ಲಿಂದ. ಓಕೆ ಗೈಸ್, ನಮ್ಮ ಮುಂದಿನ ಪಯಣ ಮುಂದುವರ್ಸೋಣ. ಆ್ಯಂಡ್ ನಾವು ಲೆಟ್ಸ್ ಸ್ಟಾರ್ಟ್ ವಾಕಿಂಗ್ ಟುವರ್ಡ್ಸ್ ನಮ್ಮ ಕಾರ್ ಹತ್ರ ಹೋಗೋಣ. ಈ ವ್ಯೂ ನೋಡಿ ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೋಗ್ತಾ ದಾರಿಯಲ್ಲಿ ಏನು ಚೆನ್ನಾಗಿ ಕಾಣಿಸಿದ್ರು ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡಿ. ಇಫ್ ಯು ವಾಂಟ್ ಮೀ ಟು ಗ್ರೋ ಆ್ಯಂಡ್ ಶೋ ಯು ಬೆಟರ್ ಪ್ಲೇಸಸ್ ಆ್ಯಂಡ್ ಇನ್ಸ್ಪೈರ್ ಯು ಟು ಟ್ರಾವೆಲ್ ಗೈಸ್. ಥ್ಯಾಂಕ್ ಯು. ಕೀಪ್ ವಾಚಿಂಗ್ ಮೈ ಬ್ಲಾಗ್. ಸೊ ನಮ್ಮ ಜರ್ನಿನ ಮುಂದೆ ಕಂಟಿನ್ಯೂ ಮಾಡೋಕ್ಕೋಸ್ಕರ ಮಫಿನ್ಸು ಕೋಲ್ಡ್ ಕಾಫಿ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಕಳಿಸಿದ್ದಾರೆ. ನಾವು ಹೋಗ್ತಾ ದಾರಿಯಲ್ಲಿ ತಿನ್ಕೊಂಡು ಹೋಗ್ಬೋದಂತ ಅಂದ್ಬಿಟ್ಟು. ಸೊ ಒಂದು ಸ್ಮಾಲ್ ಬ್ರೇಕ್ ತೊಗೊಂಡಿದ್ದೀವಿ. ಕೋಲ್ಡ್ ಕಾಫಿ ಪ್ಯಾಕ್ ಮಾಡಿದ್ರು ನಮಗೋಸ್ಕರ. ಮ್ಯಾರಿಯಟ್ ಶೆಫ್ ಒಬ್ಬರು ಮನೋಜ್ ಅಂತ, ಅವ್ರಿಗೆ ನೆನ್ಸ್ಕೊತಾ ಇದೀವಿ ಅವ್ರಿಗೆ. ಬಿಕಾಸ್ ರಿಯಲಿ ವಿ ವೆರ್ ಲಿಟಲ್ ಬಿಟ್ ಹಂಗ್ರಿ. ನಮ್ಮ ಜರ್ನಿನ ಮುಂದೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಆ್ಯಂಡ್ ಸ್ಟೇ ಟ್ಯೂನ್ ಟು ಸಿ ಫರ್ದರ್ ಗೈಸ್. ಬೈ ಬಾಯ್.